ಈ ಒಂದು ಎಲೆಯ ಅದ್ಭುತವಾದ ಔಷಧಿಯ ಗುಣಗಳು ಗೊತ್ತಾದರೆ ಇವತ್ತೇ ಈ ಒಂದು ಗಿಡವನ್ನು ತಂದು ಮನೆಯಲ್ಲಿ ನೆಟ್ಕೊಳ್ತೀರಾ. ಅಷ್ಟು ಒಳ್ಳೆ ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಶೀತ, ಕೆಮ್ಮು, ನೆಗಡಿ ಈ ರೀತಿಯ ಸಮಸ್ಯೆಗಳು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ಬಂದಿದ್ದರೆ ತುಂಬ ಬೇಗನೆ ಮೆಡಿಸನ್ ಆಗಿ ಇದು ಕೆಲಸ ಮಾಡುತ್ತೆ. ಇನ್ನು ಯಾರಿಗೆ ಕೈಕಾಲು ನೋವು ಬರ್ತಾ ಇರುತ್ತೆ, ಅದರಲ್ಲೂ ಮುಖ್ಯವಾಗಿ ವಾತಕಸದಿಂದ ನೋವು ಬರ್ತಾ ಇರುತ್ತಲ್ಲ, ಅವ್ರಿಗಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಯಾರಿಗೆ ಪಿತ್ತಗಂದ್ಲೆ ಥರ ಆಗಿರುತ್ತೆ, ಮೈಯೆಲ್ಲ ರೆಡ್ಡಿಶ್ ಆಗಿರುತ್ತೆ, ಕಡಿತ ಹೆಚ್ಚಾಗ್ತಾ ಇರುತ್ತೆ, ವಿಪರೀತ ತುರ್ಕೆ ಆಗ್ತಾ ಇರುತ್ತೆ, ಈ ರೀತಿ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಈ ಒಂದು ಎಲೆ ತುಂಬಾ ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ತುಂಬ ಜನಕ್ಕೆ ಇದನ್ನು ನೋಡಿದ ತಕ್ಷಣವೇ ಗೊತ್ತಾಗಿರ್ಬೋದಲ್ವ ಇದು ಯಾವ ಎಲೆ ಅಂಥೇಳಿ. ಹೌದು ಸ್ನೇಹಿತರೆ, ಇದನ್ನು ದೊಡ್ಡಪತ್ರೆ ಎಲೆ ಅಥವಾ ಅಜ್ವಾಯಿನ್ ಎಲೆ ಅಂಥೇಳಿ ಕರೀತಾರೆ. ಸಾಮಾನ್ಯವಾಗಿ ಹಳ್ಳಿಗಾಡುಗಳಲ್ಲಿ ಈ ಒಂದು ಗಿಡವನ್ನು, ಅದರಲ್ಲೂ ತಾಯಂದರು ಈ ಒಂದು ಗಿಡವನ್ನು ಮನೆಯಲ್ಲಿ ಒಂದು ಪುಟ್ಟ ಗಿಡವನ್ನಾದರೂ ನೆಟ್ಕೊಂಡಿರ್ತಾರೆ. ಯಾಕಂದರೆ ಇದು ಅಷ್ಟು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಇನ್ನು ಈ ಒಂದು ಎಲೆಯನ್ನು ನಾವು ಆಗಾಗ ತಿಂತಾ ಬರೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಅದರಲ್ಲೂ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಪ್ರಾರಂಭ ಹಂತದಲ್ಲೇ ಇರುವಾಗ ಈ ಒಂದು ಎಲೆಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ತುಂಬ ಬೇಗನೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಷ್ಟು ಪರಿಣಾಮಕಾರಿಯಾಗಿ ಒಂದು ಒಳ್ಳೆ ಔಷಧಿ ರೂಪದಲ್ಲಿ ಈ ಒಂದು ಎಲೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಬೇಕಾದಂಥ ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಹಾಗಾದರೆ ಇದರ ಒಂದು ಉಪಯೋಗವನ್ನು, ಏನೇನು ಉಪಯೋಗ ಇದರಿಂದ ನಮಗೆ ಸಿಗತ್ತೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೋಡಿ, ಚಿಕ್ಕ ಮಕ್ಕಳಲ್ಲಿ ಉಂಟಾಗುವಂಥ ಶೀತ, ಕೆಮ್ಮು, ನೆಗಡಿ, ಎದೆಯಲ್ಲಿ ಕಫ ಕಟ್ಟಿರುತ್ತೆ, ತುಂಬ ವಿಪರೀತ ಶೀತ ಆಗಿರುತ್ತೆ. ಇದಕ್ಕೆ ಈ ಒಂದು ದೊಡ್ಡಪತ್ರೆ ಎಲೆ ನಂಬರ್ 1 ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ತುಂಬ ಜನ ತಾಯಿಯಂದ್ರಂತೂ ಈ ಒಂದು ಗಿಡವನ್ನು ನೆಲದಲ್ಲಾದರೂ ಹಾಕಿರ್ತಾರೆ, ಅಥವಾ ನಮ್ಮ ಮನೆ ಹತ್ರ ಜಾಗ ಇಲ್ಲ ಅಂದರೆ ಒಂದು ಪುಟ್ಟ ಪಾಟಲ್ಲಾದರೂ ಈ ಒಂದು ಗಿಡವನ್ನು ಹಾಕ್ಕೊಂಡಿರ್ತಾರೆ. ಯಾಕಂದರೆ ಇದು ಅಷ್ಟು ಒಂದು ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಅದರಲ್ಲೂ ಈ ಒಂದು ಹಳ್ಳಿಗಾಡುಗಳಲ್ಲಿ ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ, ಕಫ ಇದು ಹೆಚ್ಚಾಯಿತು ಅಂದರೆ ಅವರು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಹೆದರೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಪಟ ಅಂಥೇಳಿ ಹೋಗಿ ಒಂದು ದೊಡ್ಡಪತ್ರೆ ಎಲೆನ ಕಿತ್ಕೊಂಡು ಬಂದು ಅದನ್ನು ಬಿಸಿ ಮಾಡಿ ಅದರ ಒಂದು ರಸವನ್ನು ಮಕ್ಕಳಿಗೆ ಹಾಕಿಬಿಡ್ತಾರೆ. ಅಷ್ಟೇ ಸ್ನೇಹಿತರೆ, ತುಂಬ ಬೇಗನೆ ಇದು ವಾಸಿಯಾಗತ್ತೆ. ಹಾಗಾದರೆ ನೋಡಿ, ಈ ರೀತಿಯಾಗಿರುವಂಥ ದೊಡ್ಡಪತ್ರೆ ಎಲೆಯನ್ನು ಒಂದು 2-3 ಕಿತ್ಕೊಂಡು ಬನ್ನಿ. ಅದನ್ನು ಒಂದು 3-4 ಬಾರಿ ಚೆನ್ನಾಗಿ ತೊಳ್ಕೊಳ್ಬೇಕು. ಅದ್ರ ಮೇಲ್ಗಡೆ ಧೂಳಿನಂಶ ಇರುತ್ತೆ, ಮಣ್ಣಿನ ಕಣಗಳು ಬಿದ್ದಿರುತ್ತೆ. ಹಾಗಾಗಿ ಚೆನ್ನಾಗಿ ತೊಳೆದ್ಬಿಡಿ. ಅದರಲ್ಲೂ ಮಕ್ಕಳಿಗೆ ಕೊಡೋದಲ್ವ, ಹಾಗಾಗಿ ಚೆನ್ನಾಗಿ ತೊಳೆದಿರುವಂಥ ಎಲೆಗಳನ್ನು ಒಂದು 2-3 ಈ ರೀತಿ ಹಂಚನ್ನು ಬಿಸಿಗಿಟ್ಕೊಳ್ಳಿ. ಆ ಬಿಸಿ ಇರುವಂಥ ಹಂಚು ಮೇಲ್ಗಡೆ ಈ ಒಂದು ಎಲೆಯನ್ನು ಇಟ್ಟು ಒಂದು 2-3 ನಿಮಿಷ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಎಲೆ ಸ್ವಲ್ಪ ಬಾಡಬೇಕು. ನೋಡಿ, ನಾನಿಲ್ಲಿ ಇವತ್ತು ಹೇಳ್ತಿರೋಂಥ ಈ ಒಂದು ಮನೆಮದ್ದನ್ನು ಒಂದು 5 ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಂದ ನೀವು ಆರಾಮಾಗಿ ಕೊಡ್ಬೋದು. ಈ ಒಂದು ಎಲೆಯ ರಸವನ್ನು ನೀವು ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಎಷ್ಟೇ ಕೆಮ್ಮು, ಕಫ, ಶೀತ, ನೆಗಡಿ, ಎದೆಯಲ್ಲಿ ತುಂಬ ಕಫ ಕಟ್ಟಿದೆ, ಉಸಿರಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದು ಸಹಿತವಾಗಿ ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಎರಡೂ ಬದಿನೂ ಈ ರೀತಿ 1 ನಿಮಿಷಗಳವರೆಗೆ ಈ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದು ಕಂಪ್ಲೀಟಾಗಿ ತುಂಬ ಸಾಫ್ಟ್ ಆಗುತ್ತೆ. ಅಲ್ಲಿ ತನಕ ಈ ರೀತಿ ಬಿಸಿ ಮಾಡ್ಕೊಳ್ಳಿ. ಫ್ಲೇಮನ್ನು ಸ್ವಲ್ಪ ಕಡಿಮೆನೇ ಇಟ್ಕೊಂಡು ಈ ರೀತಿ ಬಾಡಿಸ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ನೋಡಿ, ಈ ಒಂದು ಎಲೆಗಳನ್ನು ನಾನಿಲ್ಲಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಕುಟಾಣಿಲಿ ಹಾಕಿಬಿಟ್ಟು ನಿಧಾನವಾಗಿ ಈ ರೀತಿ ಪ್ರೆಸ್ ಮಾಡಿ ಕುಟ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಎಲೆಯಲ್ಲಿ ಇರುವಂಥ ರಸ ಎಲ್ಲ ಆಚೆ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈಗ ತುಂಬ ನೀರಿನ ಅಂಶ ಇರುತ್ತೆ ಸ್ನೇಹಿತರೆ ಇದರಲ್ಲಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕುಟ್ಕೊಂಡು ತುಂಬ ನೈಸ್ ಪೇಸ್ಟ್ ರೀತಿ ಏನು ಬೇಡ, ಸ್ವಲ್ಪ ಅದು ನೀರಿನ ಅಂಶ ಬಿಡೋವರೆಗೂ ಕುಟ್ಕೊಂಡ್ರೆ ಸಾಕು. ಆ ನಂತರ ಇದನ್ನು ಒಂದು ಬೌಲಿಗೆ ನೋಡಿ ಈ ರೀತಿ ಹಿಂಡ್ಕೊಳ್ಬೇಕು. ನೀವು ಎಷ್ಟು ಪ್ರೆಸ್ ಮಾಡಿ ಹಿಂಡ್ತೀರೋ ಅಷ್ಟು ಒಂದು ರಸ ಅನ್ನುವಂಥದ್ದು ಬಿಡ್ತಾ ಹೋಗುತ್ತೆ. ನೋಡಿ, ಈ ರೀತಿ ಹಿಂಡ್ಕೊಳ್ಬೇಕು. ನೋಡಿ, ಈ ರೀತಿ ತೆಗೆದಿಟ್ಕೊಂಡಿರುವಂಥ ಈ ಒಂದು ದೊಡ್ಡಪತ್ರೆ ರಸ ಏನಿದೆ ಅದರೊಟ್ಟಿಗೆ ನಾವಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು, 1 ಟೀ ಸ್ಪೂನ್ ರಸಕ್ಕೆ ಅಂದರೆ ದೊಡ್ಡಪತ್ರೆ ರಸಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಬೆರೆಸ್ಕೊಳ್ಬೇಕು. ಜೇನುತುಪ್ಪವನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಒಂದು ಮಿಶ್ರಣ ಏನಿರುತ್ತೆ ಇದನ್ನು ನೀವು ಬೆಳಗ್ಗೆ 1 ಸ್ಪೂನು, ಸಂಜೆ 1 ಸ್ಪೂನು, ದಿನಕ್ಕೆ 2 ಬಾರಿಯಂತೆ
ಮಕ್ಕಳಿಗೆ 1 ಟೀ ಸ್ಪೂನಷ್ಟು ಕೊಟ್ಟರೆ ಸಾಕಾಗುತ್ತೆ. ತುಂಬ ಬೇಗನೆ ಎಷ್ಟೇ ಶೀತ ಕೆಮ್ಮು ಕಫ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ತುಂಬ ಗೊರಗೊರ ಸೌಂಡ್ ಬರ್ತಾ ಇರುತ್ತೆ, ಕಫ ಹೆಚ್ಚಾಗಿರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗಾಯಿತು. ಇನ್ನು ದೊಡ್ಡೋರು ನಾವು ತೊಗೊಳ್ತೀವಿ ಅಂತಂದರೆ ದೊಡ್ಡವರು 2 ರಿಂದ 3 ಟೀ ಸ್ಪೂನಷ್ಟು ಬೆಳಗ್ಗೆ ಸಮಯದಲ್ಲಿ ಮತ್ತು ಸಂಜೆ ಸಮಯದಲ್ಲಿ ಕೂಡ ತೊಗೊಳ್ಬೇಕು. 2 ಟೈಮು, ಬೆಳಗ್ಗೆ ಒಂದು 2-3 ಟೀ ಸ್ಪೂನಷ್ಟು, ಸಂಜೆ ಕೂಡ 2 ರಿಂದ 3 ಟೀ ಸ್ಪೂನಷ್ಟು ತೊಗೊಂಡ್ರೆ ತುಂಬ ಬೇಗನೆ ಶೀತ ಕೆಮ್ಮು ನೆಗಡಿ ಕಫ, ಒಂದು ವೇಳೆ ಜ್ವರ ಬರ್ತಿದ್ರು ಕೂಡ ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ. ಇನ್ನು ಈ ಒಂದು ದೊಡ್ಡಪತ್ರೆ ಅಥವಾ ಅಜ್ವೈನ್ ಎಲೆ ಏನಿರುತ್ತೆ ಅದನ್ನು ಆಗಾಗ ನೀವು ಬರೀ ಬಾಯಲ್ಲೇ ಕೂಡ ಸೇವನೆ ಮಾಡ್ಬೋದು. ಅಥವಾ ಸಾಧ್ಯ ಆಗಲ್ಲ ಅಂತಂದರೆ ಇದರ ಒಂದು ಗೊಜ್ಜುಗಳಾಗಿರ್ಬೋದು, ತಂಬುಳಿ ಆಗಿರ್ಬೋದು, ಅಥವಾ ಇದರ ಒಂದು ಚಟ್ನಿ ರೂಪದಲ್ಲಿ ಕೂಡ ನೀವು ಸೇವನೆ ಮಾಡ್ತಾ ಬರ್ಬೋದು. ಅಥವಾ ನಾವು ಹಾಗೆ ತಿಂತೀವಿ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು 2 ಎಲೆಗಳನ್ನು ಇದನ್ನು ಚೆನ್ನಾಗಿ ಅಗ್ದುಬಿಟ್ಟು ತಿನ್ನೋದ್ರಿಂದ ದೇಹಕ್ಕೆ ವಿಟಮಿನ್ ಎ ಅನ್ನೋವಂಥದ್ದು ಹೆಚ್ಚಾಗಿ ಸಿಗುತ್ತೆ. ವಿಟಮಿನ್ ಸಿ ಅಂಶ ಇದರಿಂದ ಸಿಗ್ತಾ ಹೋಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗುತ್ತೆ. ಇಮ್ಯುನಿಟಿ ಪವರ್ ಅನ್ನೋವಂಥದ್ದು ಕೂಡ ವಿಪರೀತವಾಗಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಸೇವನೆ ಮಾಡಿ ತುಂಬ ಒಂದು ಆರೋಗ್ಯದ ಲಾಭಗಳನ್ನು ಈ ಒಂದು ಎಲೆಗಳು ಒಳಗೊಂಡಿದೆ. ಒಂದು ವೇಳೆ ಚೇಳು ಕಚ್ಚಿದರೆ, ಇರುವೆಗಳು ಕಚ್ಚಿ ಅಲ್ಲಿ ದದ್ದೆ ಗುಳ್ಳೆಗಳಾಗಿದ್ದರೆ, ಕಡಿತ ಹೆಚ್ಚಾಗ್ತಾ ಇದ್ದರೆ, ಊತ ಬಂದಿದ್ದರೆ, ನೋವು ಹೆಚ್ಚಾಗಿದ್ದರೆ ಈ ಒಂದು ಎಲೆಯ ರಸವನ್ನು ಅಲ್ಲಿ ಹಚ್ಚೋದ್ರಿಂದ ತುಂಬ ಬೇಗನೆ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಕಡಿತ ಅನ್ನೋವಂಥದ್ದು ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ನೋವನ್ನು ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇರೋದರಿಂದ ಪ್ರಾರಂಭ ಹಂತದಲ್ಲಿ ಇನ್ನೇನು ಇದು ಪ್ರಾರಂಭ ಆಗಿದೆ ಅನ್ನುವಂಥ ಹಂತದಲ್ಲಿ ಇರುವಂಥ ಸೋರಿಯಾಸಿಸ್ ಆಗಿರ್ಬೋದು, ಎಕ್ಸಿಮಾ ಆಗಿರ್ಬೋದು, ಅಥವಾ ತುಂಬ ರೆಡ್ಡಿಶ್ ಆಗ್ತಾ ಇದೆ, ತುಂಬ ತುರ್ಕೆ ಆಗ್ತಾ ಇದೆ, ಕಡಿತ ಆಗ್ತಾ ಇದೆ, ಅಥವಾ ಅಲರ್ಜಿ ರೀತಿ ಆಗಿದೆ ಅನ್ನುವಂಥ ಈ ರೀತಿ ಚರ್ಮದ ಸಮಸ್ಯೆಗಳು ಇದ್ದಾಗಲೂ ಕೂಡ ನೀವು ಈ ಒಂದು ದೊಡ್ಡಪತ್ರೆಯ ರಸವನ್ನು ಅಲ್ಲಿ ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿ ಊತ ಆಗಿದ್ದರೆ ಅಥವಾ ತುಂಬ ಕಡಿತ ಆಗ್ತಾ ಇದ್ದರೆ, ತುರ್ಕೆ ಹೆಚ್ಚಾಗಿದ್ದರೆ ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಅದರಲ್ಲೂ ನಮ್ಮ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಅಂದರೆ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ, ಜೀರ್ಣ ವ್ಯವಸ್ಥೆ ಸರಿಯಾಗಿಲ್ಲ, ಜೊತೆಗೆ ತುಂಬ ಅಸಿಡಿಟಿ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ನ ಸಮಸ್ಯೆ ಆಗ್ತಾ ಇದೆ, ತೇಗ್ ಹೆಚ್ಚಾಗಿ ಬರ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಎಲೆಯನ್ನು ದಿನಕ್ಕೆ 1 ಅಥವಾ 2 ಎಲೆಯನ್ನು ಪ್ರತಿದಿನ ನೀವು ಅಗಿದು ಅದನ್ನು ತಿಂತಾ ಬರೋದಾಗಿರ್ಬೋದು. ಅಥವಾ ಅದರಿಂದ ರೆಸಿಪಿಗಳನ್ನು ಮಾಡಿಕೊಂಡು ಅಂದರೆ ತಂಬುಳಿ, ಗೊಜ್ಜು ಅಥವಾ ಚಟ್ನಿಗಳ ರೂಪದಲ್ಲಿ ಈ ಒಂದು ಎಲೆಯ ಸೇವನೆಯನ್ನು ಮಾಡ್ತಾ ಬರೋದ್ರಿಂದ ಬಿಡದೇನೆ ನೀವು ಒಂದು 8 ರಿಂದ 10 ದಿನಗಳವರೆಗೆ ಪ್ರತಿದಿನ ಈ ಒಂದು ಎಲೆಯನ್ನು ಯಾವುದೇ ರೂಪದಲ್ಲಾದರೂ ನೀವು ಸೇವನೆ ಮಾಡ್ತಾ ಬನ್ನಿ. ತುಂಬ ಬೇಗನೆ ವಾಸಿಯಾಗುತ್ತೆ. ಜೀರ್ಣಕ್ರಿಯೆ ಅನ್ನುವಂಥದ್ದು ತುಂಬ ಬೇಗನೆ ಸರಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ವಿಪರೀತವಾಗಿ ಬಾಯಿ ವಾಸನೆ ಬರ್ತಾ ಇರುತ್ತೆ, ಅದು ಸಹಿತವಾಗಿ ಈ ಒಂದು ಎಲೆಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಜಾಯಿಂಟ್ ಪೇಯ್ನ್ ತುಂಬ ಹೆಚ್ಚಾಗಿರುತ್ತೆ, ಮೈಕೈ ನೋವು ಆಗ್ತಾ ಇರುತ್ತೆ, ಮಸಲ್ಸ್ ಪೇಯ್ನ್ ಆಗ್ತಾ ಇರುತ್ತೆ, ಮೊಣಕಾಲು ನೋವು ಬರ್ತಾ ಇರುತ್ತೆ, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು ಕಡಿಮೆನೇ ಆಗ್ತಾ ಇರೋದಿಲ್ಲ, ಇದೆಲ್ಲ ವಾತಕಸದಿಂದ ಅಥವಾ ಪಿತ್ತ ದೋಷದಿಂದ ಕೂಡ ಆಗ್ತಾ ಇರತ್ತೆ. ಈ ರೀತಿ ಆಗೋರು ಕೂಡ ಈ ಒಂದು ಎಲೆಯನ್ನು ಹಾಗೆ ತಿನ್ನೋದಾಗಿರ್ಬೋದು ಅಥವಾ ಅದರ ರೆಸಿಪಿಗಳನ್ನು ಮಾಡಿಕೊಂಡು ತಿನ್ನೋದ್ರಿಂದನೂ ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಇನ್ನು ಯಾರಿಗೆ ವಿಪರೀತ ಟೆನ್ಷನ್ ಆಗ್ತಾ ಇರತ್ತೆ, ಇಡೀ ದಿನ ಏನೋ ಒಂದು ವಿಷಯ ಕೇಳಿ ಇಡೀ ದಿನ ಟೆನ್ಷನ್ ಆಗಿರೋದು ಅಥವಾ ತುಂಬ ಆತಂಕ ಆಗುವಂಥದ್ದು, ಭಯ ಆಗುವಂಥದ್ದು ಈ ರೀತಿ ಆಗ್ತಾ ಇರತ್ತಲ್ಲ, ಅಂಥವರು ಕೂಡ ಈ ರೀತಿ ಸಮಸ್ಯೆ ಇರೋರು ಕೂಡ ಈ ಒಂದು ಎಲೆಯನ್ನು ಪ್ರತಿದಿನ ಬಿಡದೇನೆ ಒಂದು ಎಲೆಯನ್ನು ಹಾಗೆಯೇ ಸೇವನೆ ಮಾಡ್ತಾ ಬರೋದ್ರಿಂದ ಈ ರೀತಿ ಸಮಸ್ಯೆಯಿಂದ ಕೂಡ ತುಂಬ ಬೇಗನೆ ಹೊರಗಡೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮಾರ್ಕೆಟಲ್ಲಿ ನಮಗೆ ಈ ಒಂದು ದೊಡ್ಡಪತ್ರೆ ಎಲೆಯ ಆಯಿಲ್ ಕೂಡ ಸಿಗುತ್ತೆ, ಅದರ ಒಂದು ಎಲೆಗಳನ್ನು ಒಣಗಿಸಿ ಮಾಡಿರುವಂಥ ಪೌಡರ್ ಕೂಡ ಸಿಗುತ್ತೆ. ಅಂದರೆ ಇದು ಅಷ್ಟು ಒಂದು ಒಳ್ಳೆಯ ಔಷಧಿಯ ಗುಣಗಳನ್ನು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಒಂದು ಪುಟ್ಟ ಸಸಿಯನ್ನು ಅಥವಾ ಪುಟ್ಟ ಒಂದು ಅದರ ಒಂದು ಕಾಂಡವನ್ನು ತಂದು ಒಂದು ಚಿಕ್ಕ ಪಾಟಲ್ಲಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಹೆಚ್ಚು ಗೊಬ್ಬರ ಹಾಕಬೇಕು, ಪ್ರತಿದಿನ ನೀರು ಹಾಕಬೇಕು ಅನ್ನೋವಂಥದ್ದು ಏನಿಲ್ಲ. ಸ್ವಲ್ಪ ಬಿಸಿಲು ಬೀಳುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಈ ಒಂದು ಗಿಡ ಅನ್ನೋವಂಥದ್ದು ಬೆಳೆಯುತ್ತೆ. ಇನ್ನು ಇದನ್ನು ಮನೆ ಹತ್ರ ಬೆಳೆಸ್ಕೊಳ್ಳೋದ್ರಿಂದ ಒಂದೊಳ್ಳೆ ಪರಿಮಳವನ್ನು ಇದು ಬೀರತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದರಿಂದ ಸೊಳ್ಳೆಗಳು ಕೂಡ ಹೆಚ್ಚಾಗಿ ಬರೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪುಟ್ಟ ಗಿಡದಿಂದ ಎಷ್ಟು ಒಂದು ಆರೋಗ್ಯದ ಲಾಭಗಳನ್ನು ನಾವು ಪಡ್ಕೊಳ್ಬೋದು ಅಂತೇಳಿ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.